ಕೇಳ್ತಿದ್ದೀರ ಸುವರ್ಣ. I'm very sorry, Kushi. ನಮ್ ಬರದ್ ಲೈಟ್ ಆಯ್ತು. ಪದ ಮದ ಪಗರೆ ಸಜಾರೆ ಗಮ. ಖುಷಿ, ನೀ ನನ್ನ ಮದುವೆ ಆಗ್ತೀಯ. ಪದ ನಿದ ಪಗರೆ ಸಜಾರೆ ಗಮ. ಪಗರೆ ಪದ ಮದ ಪಗರೆ ಸಾರೆ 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 ಗಮ. ನನ್ನ ಜೀವನ ಪ್ರತಿಯೊಂದು ಕ್ಷಣನೂ ನಾನು ನಿನ್ನ ಜೊತೆನೇ ಬಾಳ್ಬೇಕು ಖುಷಿ. ನೀವು ಬರ್ತೀರಿ ಅನ್ನೋದು ನಮ್ಗ ತಿಳಿದಿತ್ರಿ. ನೀವ್ ನಮ್ ಕೈ ಬಿಡಲ್ಲ ಅನ್ನೋದು ನಮ್ಗ ತಿಳಿದಿತ್ರಿ. ನೀನಿಲ್ದೆ ನಮ್ ಬದುಕಲ್ಲ ಖುಷಿ. ನೀನ್ ನನ್ನ ಉಸಿರಲ್ಲಿ ಬೆರೆತೋಗಿದೀಯಾ ಖುಷಿ. ನಿನ್ನ ಒಂದು ಕ್ಷಣನೂ ಬಿಟ್ಟಿರೋದಕ್ಕಾಗಲ್ಲ ಖುಷಿ. ಚಿನ್ನು, ನಿನ್ನ ಜೀವನದಲ್ಲಿ ಇದು ದೊಡ್ಡ ಯುದ್ಧ. ಈ ಯುದ್ಧದಲ್ಲಿ ನಾವೆಲ್ಲ ನಿನ್ನ ಜೊತೆಗಿರ್ತೀವಿ. ನೀನ್ ಯಾವತ್ತೂ ಖುಷಿನ ಬಿಟ್ಟು ಹೋಗ್ಬೇಡ. ನೀನ್ ಬಿಟ್ಟು ಹೋದ್ರೆ ಅದನ್ನ ಸಹಿಸ್ಕೊಳ್ಳೋ ಶಕ್ತಿ ಅವಳಿಗಿಲ್ಲಪ್ಪ. ನನಗೆಲ್ಲ ಗೊತ್ತಿದೆ ಅಜ್ಜಿ, ನಿಮ್ ಮನ್ಸಲ್ಲಿ ಏನ್ ಯೋಚನೆ ಮಾಡ್ತಾ ಇದ್ದೀರಾ. ನಾನು ಹಾಗೆ ಮಾಡ್ತೀನಿ. ಬಾ ಖುಷಿ. ಸುಮತಿ, ನಿಮ್ ತಾಯಿನ ಬಲಿ ತಗೊಂಡಿದ್ದಾಳೆ. ನೀನು ಅನಾಥನಾಗ್ ಬೆಳೆದಿದೀಯ, ಅದ ನಿನಗ್ ಮರ್ತೋಯ್ತಾ ಸಿದ್ಧಾರ್ಥ್? ಆಗಿರೋದನ್ನ ಮತ್ತೆ ಸರಿ ಮಾಡೋದಿಕ್ ಆಗಲ್ಲ ಅಜ್ಜಿ. ಆದ್ರೆ ಸತ್ಯನ ಮರ್ತು ನೀ ಹೇಗೆ ಇವಳನ್ ಮದ್ವೆ ಆಗ್ತಾ ಇದೀಯ? ಆ ಸತ್ಯಗಿಂತ ದೊಡ್ಡ ಸತ್ಯ ಏನು ಅಂದ್ರೆ, ನಾನು ಖುಷಿನ ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ. ನಾನು ನನ್ನ ಇಡೀ ಜೀವನನ ಖುಷಿ ಜೊತೆ ಕಳಿಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಪ್ರೀತಿ ಅಂದ್ರೆ ಏನು, ಅದ್ರ ಶಕ್ತಿ ಏನು ಅಂತ ನನಗೆ ಅರ್ಥ ಆಗಿರಲಿಲ್ಲ. ಇವತ್ತು ಅರ್ಥ ಆಯ್ತು ಅಜ್ಜಿ. ಅಜ್ಜಿ, ಇದನ್ನೆಲ್ಲಿಗೆ ಬಿಟ್ಬಿಡಿ, ಮತ್ತೆ ಇದನ್ನ ದೊಡ್ಡದ್ ಮಾಡಿ ಡ್ರಾಮಾನ ಸೃಷ್ಟಿ ಮಾಡಬೇಡಿ. ಸಿದ್ಧಾರ್ಥ್, ಆದ್ರೆ ಈ ಸುಮತಿ ಇದ್ರಲ್ಲಿ ಅವ್ರ ತಪ್ಪೇನು ಇಲ್ಲ ಅಜ್ಜಿ. ತಪ್ಪೆಲ್ಲ ನಿಮ್ಮ ಅಳಿಯುಂದೆ, ಐ ಮೀನ್ ನನ್ನ ತಂದೆದು. ಮದುವೆ ಆಗಿ ಎರಡು ಮಕ್ಕಳಿದ್ದು
ಮದುವೆ ಆಗಿಲ್ಲ ಅಂತ ಸುಳ್ಳು ಹೇಳಿ ಸುಮಾ ತಂಟರಿ ಮೋಸ ಮಾಡಿದ್ದಾರೆ. ಅದನ್ನ ನೀವು ಅರ್ಥ ಮಾಡ್ಕೊಂಡಿಲ್ಲ ಅಷ್ಟೇ. ಅಜ್ಜಿ, ನೀವು ಯೋಚನೆ ಮಾಡಿದ ರೀತಿ ಸರಿಯಿಲ್ಲ. ನೋಡಿ, ನೀವು ಯೋಚನೆ ಮಾಡಿದ ರೀತಿ ಬದಲಾಯಿಸ್ಕೊಳ್ಳೋದಕ್ಕಾಗಲ್ಲ ಅಂದರೆ ಬಂದ್ಯಾರಿಯಲ್ಲೇ ವಾಪಸ್ ಹೋಗ್ಬೋದು.